ಗುಡ್ ಮಾರ್ನಿಂಗ್. ಕರ್ತನು ರಕ್ಷಕನಾಗಿರುವಂತಹ ಯೇಸು ಕ್ರಿಸ್ತನ ನಾಮದಲ್ಲಿ ಬೆಳಗಿನ ಶುಭೋದಯನ ಹೇಳ್ತೇನೆ. ಕರ್ತನ ಒಳ್ಳೆಯವರು, ಒಳ್ಳೆಯ ಕಾರ್ಯಗಳನ್ನು ಮಾಡುವ ದೇವರು. ಕೆಲವು ವರ್ಷಗಳ ಹಿಂದೆ ಒಂದು ದೊಡ್ಡ ಅಪಾಯವಾದಂತಹ ಪರಿಸ್ಥಿತಿಗೆ ನಾವು ಹಾದು ಹೋಗಬೇಕಾಗಿ ಬಂತು. ನನ್ನ ಹೆಂಡತಿ, ನನಗೆ ದೇವರು ಕೊಟ್ಟಿರುವಂತಹ ಪತ್ನಿ, ಆಶೀರ್ವಾದಕರವಾಗಿ ದೇವರು ನಮ್ಮನ್ನು ನಡೆಸ್ತಾ ಇದ್ದಾರೆ. ಕುಟುಂಬ ಜೀವಿತದಲ್ಲಿ ಆಶೀರ್ವಾದವಾಗಿಟ್ಟಿದ್ದಾರೆ. ಕೆಲವು ವರ್ಷಗಳ ಹಿಂದೆ, ನಾನು ನೆನೆಸಿದ ಒಂದು 7 ವರ್ಷದ ಹಿಂದೆ ಎಂಬುದಾಗಿ ನೆನೆಸ್ತೇನೆ, ಒಂದು ಭಯಂಕರವಾದಂಥ ಜ್ವರಕ್ಕೆ ಆಕೆ ಒಳಗಾದರು. ಆ ಜ್ವರ ಹೇಗೆ ಆಯಿತು ಅಂತ ಹೇಳಿದ್ರೆ, ಪ್ಲೇಟ್ಲೆಟ್ ಬಂದು 10,000 ಒಳಗಡೆ ಬಂದುಬಿಡ್ತು. ಅಲ್ಲಲ್ಲಿ ಗಡ್ಡೆಗಳು ಎಬ್ಬಿಸಲ್ಪಟ್ಟು ರಕ್ತ ಹೊರಗಡೆ ಬಂದು ಅಲ್ಲಿನಿಂದೆಲ್ಲ ರಕ್ತ ಹೊರಗಡೆ ಬರಲಿಕ್ಕೆ ಪ್ರಾರಂಭವಾಯಿತು. ಡಾಕ್ಟರ್ಸ್ ಹೇಳಿಬಿಟ್ರು, ಆಗಲ್ಲ, ತೆಗೆದುಕೊಂಡು ಹೋಗ್ಬಿಡ್ರಿ ಅಂತೇಳಿ. ಬೆಂಗಳೂರಿಗೆ ತೆಗೆದುಕೊಂಡು ಬಂದ್ವಿ. ಬ್ಯಾಂಗ್ಳೂರಿನಲ್ಲಿಯೂ ಆಗಲಿಲ್ಲ, ಅನೇಕ ಸ್ಥಳಗಳಿಗೆ ನಾವು ತೋರಿಸಿದ್ವಿ, ಎಲ್ಲೂ ಆಗಲಿಲ್ಲ. ಕಡೆದಾಗಿ KGF ಕುಪ್ಪಂ ಎಂಬ ಜಾಗದಲ್ಲಿ ಒಂದು ಆಸ್ಪತ್ರೆಯಲ್ಲಿ ನಮಗೆ ಸ್ಥಳ ಸಿಕ್ತು. ಅಲ್ಲಿ ತೆಗೆದುಕೊಂಡು ಹೋಗಿ ಹಾಕಿದ್ವಿ. ICU ಹಾಕಿಬಿಟ್ರು. ICU ಸೇರಿಸಿದ್ರಿಂದ ಹೊರಗಡೆ ತೋರಿಸ್ಲಿಕ್ಕೆ ಆಗ್ತಾ ಇಲ್ಲ. ನಾನು 3 ದಿನ ಆಯಿತು ನನ್ನ ಹೆಂಡತಿಯನ್ನು ನೋಡಿ, ತೋರಿಸಿ ಹೇಗಿದ್ದಾರೆ ನಾನು ನೋಡಬೇಕೆಂಬುದಾಗಿ ಹೇಳಿದೆ. ಆದರೆ ಆ ಸಂದರ್ಭದಲ್ಲಿ ನಾನು ಹಾಕಿದಂಥ ಸಂದರ್ಭ ಶುಕ್ರವಾರ ರಾತ್ರಿ ಅವ್ರನ್ನ ಅಡ್ಮಿಟ್ ಮಾಡಿದ್ದು, ಶನಿವಾರ ಅವ್ರ ಮಕ್ಕಳನ್ನು ನೋಡಲಿಲ್ಲ. ಭಾನುವಾರ ಆರಾಧನೆ, ನಾನು ಆರಾಧನೆ ನಡೆಸಲಿಕ್ಕೆ ಹೋಗಬೇಕು, ಅಥವಾ ಎಲ್ಲಾದರೂ ಭಾನುವಾರ ನಾನು ದೇವರ ಪ್ರಸನ್ನತೆಯಲ್ಲಿ ಇರಬೇಕು, ಇದು ನನ್ನ ಖಡಾಖಂಡಿತವಾದಂಥ ಜೀವನ ಶೈಲಿ ರೀ. ನಾನು ಭಾನುವಾರ ಆರಾಧನೆಗೆ ಹೋಗ್ಲಿಕ್ಕೋಸ್ಕರವಾಗಿ ಶನಿವಾರ ರಾತ್ರಿ ಅಲ್ಲಿರುವಂಥ ವಾಚ್ಮನ್ ಬಳಿಯಲ್ಲಿ ಕೇಳ್ತಾ ಇದ್ದೇನೆ, ನಾಳೆ ನಾನು ಚರ್ಚ್ ನಡೆಸಲಿಕ್ಕೆ ಹೋಗಬೇಕು, ಪ್ರಾರ್ಥನೆಗೆ ಹೋಗಬೇಕು, ಒಂದು ವೇಳೆ ಡಾಕ್ಟರ್ಸ್ಗಳು ಕರೆದ್ರೆ ನನಗೆ ಈ ನಂಬರ್ಗೆ ಫೋನ್ ಮಾಡಿರಿ, ದಯಮಾಡಿ ನನ್ನನ್ನು ಡಿಸ್ಟರ್ಬ್ ಮಾಡಬೇಡಿ, ಒಂದು 3 ಅವರ್ಸ್ ನಮಗೆ ಅವಕಾಶ ಕೊಡ್ರಿ ಎಂಬುದಾಗಿ ಹೇಳಿದೆ. ಆದರೆ ಒಳಗಡೆ ಏನು ನಡೀತಾ ಇದೆ ಎಂಬುದಾಗಿ ಗೊತ್ತಿಲ್ಲ. ದೇವರ ಪ್ರಸನ್ನತೆಯಲ್ಲಿ ನಾನು ಇರಲಿಕ್ಕಾಗಿ ಹೋಗಿದ್ದೆ ನೋಡ್ರಿ. ಫೋನ್ ಮೇಲೆ ಫೋನು, ಅನೇಕ ಸಂಗತಿಗಳು ನಡೀತಾ ಇದೆ, ಆದರೆ ನಡೆದದ್ದೇನು ಗೊತ್ತಾ, ಆ ರೀತಿಯಾದಂಥ ಪರಿಸ್ಥಿತಿಯಲ್ಲಿ ಉಳಿಯೋದೇ ಇಲ್ಲ ಎಂಬುದಾಗಿ ಹೇಳಿದಂಥ ಡಾಕ್ಟರ್ಸ್ಗಳು ಹೇಳಿದ್ರು, ಆಶ್ಚರ್ಯವಾಗಿದೆ, ICUನಲ್ಲಿ ಇವರು ಬಂದ ನಂತರ 13 ಜನ ಬಹಳ ಗಂಭೀರವಾಗಿದ್ದಂಥವರು ಜೀವಂತವಾಗಿ ಹೊರಗಡೆ ಹೋಗಿದ್ದಾರೆ. ಇಲ್ಲಿಯ ತನಕ ICUನಿಂದ ಜೀವಂತವಾಗಿ ಹೋದವರನ್ನ ನಾವು ನೋಡಲೇ ಇಲ್ಲ, ಅನೇಕರು ಶವವಾಗಿ ಹೋಗಿದ್ದಾರೆ. ಆದರೆ ಇವರು ನಡೆದುಕೊಂಡಂಥ ವಿಧ, ನೆನ್ನೆಯ ದಿನ ಅಂದರೆ ಭಾನುವಾರ ದಿನ ಬಹಳ ಆಶ್ಚರ್ಯವಾಗಿತ್ತು. ಎದ್ದು ಅವರು ನಡೆದುಕೊಂಡು ಅವರ ಶರೀರ ಇರುವಂಥ ಬಲಹೀನತೆಗಳನ್ನು ನೋಡದೆ ಹಾಡುಗಳನ್ನು ಹಾಡುತ್ತಾ ದೇವರನ್ನ ಸ್ತುತಿಸ್ತಾ ಎಲ್ಲರ ಹತ್ರ ಹೋಗಿ ದೇವರ ವಾಕ್ಯಗಳನ್ನು ಹೇಳ್ತಾ ಇದ್ರು ಎಂಬುದಾಗಿ ಅವರು ಹೇಳಿದ್ರು. ಆ ದೇವರ ವಾಕ್ಯ, ಆ ವಾಕ್ಯದ ನಿಮಿತ್ತವಾಗಿ ಅವರ ಜೀವವು ಕಾಪಾಡಲ್ಪಟ್ಟಿತು. ಇವತ್ತಿನ ಬೆಳಗ್ಗೆ ನಿಮಗೊಂದು ವಾಕ್ಯವನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. 116 ಕೀರ್ತನೆ ಅದರ 15ನೇ ವಾಕ್ಯ, ಯೆಹೋವನು ತನ್ನ ಭಕ್ತರ ಮರಣವನ್ನು ಅಲ್ಪವೆಂದು ಎಣಿಸುವುದೇ ಇಲ್ಲ. ಹೌದು ರೀ, ಆತನ ಭಕ್ತರ ಮರಣವನ್ನು ಅಲ್ಪವಾಗಿ ಎಣಿಸುವುದೇ ಇಲ್ಲ. ಒಂದು ವೇಳೆ ಆಕೆ ಆ ರೀತಿಯಾದಂಥ ಒಂದು ಪರಿಸ್ಥಿತಿಯಲ್ಲಿ ಮರಣಿಸಿದರೆ ನಾನು ಅವಮಾನಕ್ಕೆ ಗುರಿಯಾಗಬೇಕಾಯಿತು, ನನ್ನ ತಲೆ ತಗ್ಗಿಸಲ್ಪಡ್ತಾ ಇತ್ತು. ದೇವರು ಅದಕ್ಕೆ ನನ್ನನ್ನು ಒಪ್ಪಿಸಲಿಲ್ಲ, ನನ್ನ ಹೆಂಡತಿನ ಒಪ್ಪಿಸಲಿಲ್ಲ. ಅವಳು ಇವತ್ತು ಜೀವಂತವಾಗಿದ್ದು ದೇವರ ಸಾಕ್ಷಿಯನ್ನು ಸಾರ್ತಾ ಇದ್ದಾಳೆ. ಕಡೆಯ ಗಳಿಗೆಗೆ ಹೋದ್ರೂ ಕೂಡ ಆಕೆಯನ್ನು ಮರಣದಿಂದ ತಪ್ಪಿಸಿ ಕಾಪಾಡಲಿಕ್ಕೆ ಕಾರಣ ಆ ಆಸ್ಪತ್ರೆಯಲ್ಲೂ ಕೂಡ ಆಕೆ ಎದ್ದು ದೇವರನ್ನ ಸ್ತುತಿಸಿ ಆರಾಧಿಸಿ ದೇವರ ನಾಮದ ಮಹತ್ವನ ಅಲ್ಲಿ ತಿಳಿಸಿದ್ರಿಂದ ಆಕೆ ಜೀವಿಸುವಳಾಗಿ ಮಾರ್ಪಟ್ಲು. ಇವತ್ತು ನಾನು ನಿಮಗೆ ಹೇಳ್ತೇನೆ, ಕರ್ತನ ನೀವು ವಾಕ್ಯದ ಪ್ರಕಾರವಾಗಿ ಆತನಲ್ಲಿ ಭಯಭಕ್ತಿ ಉಳ್ಳವರಾಗಿರ್ರಿ. ನಿಮ್ಮ ಪ್ರಾಣವನ್ನು ದೇವರು ಅಲ್ಪವಾಗಿ ಎಣಿಸುವುದೇ ಇಲ್ಲ. ಗಾಡ್ ಬ್ಲೆಸ್ ಯು. ಕರ್ತನ ನಿಮ್ಮನ್ನು ಆಶೀರ್ವಿಸಲಿ. ಆಮೆನ್.